ज्योतिष गंगा दिन भविष्य कार्यक्रम के तमगे स्वागत तिळिसुत्ता मार्च 3, 2023 शुक्रवार द्वादश राशियवर फल यहा प्रकार इवत्तिन दिन मुहूर्त विशेषते संपूर्ण माहितियन्न तावु ई वीडियो तिळिदुकोळ्ळुत्तिरतक्कंतद्दु बनी इवत्तिन पंचांगवन्न नोडोण मार्च 3, 2023 शुक्रवार श्री शुभकृत नाम संवत्सर फाल्गुण मास शिशिर ऋतु उत्तरायण इरुवंतद्दु शुक्ल पक्ष इदे इवत्तु ಏಕಾದಶಿ ಇರತಕ್ಕಂಥದ್ದು ವಿಶ್ವ ಶ್ರವಣ ದಿನಾಚರಣೆ ಆಚರಣೆ ಮಾಡತಕ್ಕಂಥದ್ದು ವಿಶ್ವ ವನ್ಯಜೀವಿ ದಿನ ಕೂಡ ಇವತ್ತು ಆಚರಣೆ ಮಾಡ್ತಾ ಇರತಕ್ಕಂಥದ್ದು ಇನ್ನು ಸೂರ್ಯೋದಯ 6:35 ಸೂರ್ಯಾಸ್ತ 6:29 ಆಗುವಂಥ ಜೊತೆಗೆ ಸೂರ್ಯನ ರಾಶಿ ಕುಂಭ ಆದರೆ ಚಂದ್ರನ ರಾಶಿ ಕಟಕದಲ್ಲಿ ಸಂಚಾರ ಮಾಡ್ತಾ ಇರತಕ್ಕಂಥದ್ದು ಇವತ್ತು ಇನ್ನು ತಿಥಿಯನ್ನು ಗಮನಿಸೋದಾದರೆ ಏಕಾದಶಿ ತಿಥಿ 9:11 ನಂತರ ದ್ವಾದಶಿ ತಿಥಿ ಪ್ರಾರಂಭ ಆಗುತ್ತೆ. ನಕ್ಷತ್ರ ಪುನರ್ವೃಸ ನಕ್ಷತ್ರ 3:45 ನಂತರ ಪುಷ್ಯ ನಕ್ಷತ್ರ ಇರುತ್ತೆ. ಕರ್ಣ ವಿಷ್ಟೀಕರಣ ಇದೆ 9:11 ನಂತರ ಭವಕರ್ಣ ಪ್ರಾರಂಭ ಆಗುತ್ತೆ. ರಾತ್ರಿ 10:27 ನಂತರ ಬಾಲವಕರ್ಣ ಪ್ರಾರಂಭ ಆಗುವಂಥದ್ದು. ಯೋಗ ಸೌಭಾಗ್ಯ ಯೋಗ ಇದೆ 6:45 ನಂತರ ಶೋಭನ ಯೋಗ ಪ್ರಾರಂಭ ಆಗುತ್ತೆ. ಇನ್ನು ಈ ದಿನದ ರಾಹುಕಾಲವನ್ನು ಗಮನಿಸೋದಾದ್ರೆ ಹನ್ನೊಂದು ಗಂಟೆ ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷದವರೆಗೆ ರಾಹುಕಾಲ ಇರುತ್ತೆ. ಯವಗಂಟೆ ಕಾಲ 3:03-4:49 8:05-9:34 ಗುಳಿಕೆ ಕಾಲ ಇರುತ್ತೆ. 12:08-12:55 ಅಭಿಜಿತ್ ಮುಹೂರ್ತ ಇರತಕ್ಕಂಥದ್ದು. ಇನ್ನು ದುರ್ಮುಹೂರ್ತ ಅಂದರೆ ದುಷ್ಟಮುಹೂರ್ತ 8:07-9:56 ಇನ್ನು 12:55-1:43 ದುಷ್ಟಮುಹೂರ್ತ ಇರತಕ್ಕಂಥದ್ದು. ಈ ಸಂದರ್ಭದಲ್ಲಿ ಶುಭ ಕಾರ್ಯ ಶುಭ ಪ್ರಯಾಣ ಮಾಡುವಂಥದ್ದು ಅಷ್ಟೊಂದು ಶುಭಕರವಾಗಿರತಕ್ಕಂಥ ಫಲವನ್ನು ನೀಡೋದಿಲ್ಲ. ಶುಭ ಸಂದರ್ಭಗಳಲ್ಲಿ ನಿಮ್ಮ ಶುಭ ಕಾರ್ಯಗಳನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ದ್ವಾದಶ ರಾಶಿಯವರ ಫಲವನ್ನು ನೋಡೋಣ. ಈ ಫಲ ಪುರುಷರಿಗೂ ಸ್ತ್ರೀಯರಿಗೂ ಸಮಾನವಾಗಿ ಅನ್ವಯ ಆಗುತ್ತೆ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರು ಇವತ್ತು ಬಹಳಷ್ಟು ಜನ ರಿಲೇಷನ್ ಜನಗಳ ಮೂಲಕ ಆಗಿರ್ಬೋದು, ಸ್ನೇಹಿತರ ಮೂಲಕ ಆಗಿರ್ಬೋದು, ಬಂಧು ಬಾಂಧವರ ಮೂಲಕ ಆಗಿರ್ಬೋದು, ಒಂದಿಷ್ಟು ಗುರುಗಳ ಮಾರ್ಗದರ್ಶನವನ್ನ ಪಡ್ಕೊಳ್ತಾ ಇರತಕ್ಕಂಥದ್ದು, ಸಾಧು ಸತ್ಪುರುಷರ ದರ್ಶನವನ್ನು ಮಾಡತಕ್ಕಂಥದ್ದು, ಕೆಲವೊಂದು ಶಾಸ್ತ್ರ ಸಂಪ್ರದಾಯಗಳನ್ನು ಆಚರಣೆ ಮಾಡಿಕೊಳ್ತಕ್ಕಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಇವತ್ತು ಬಹಳಷ್ಟು ಆರೋಗ್ಯದಲ್ಲಿ ತುಂಬ ಉತ್ತೇಜನ ಕಂಡುಬರುತ್ತೆ. ನಿಮಗೇನಾದರೂ ಅನಾರೋಗ್ಯ ಇದ್ರೆ ಖಂಡಿತವಾಗಿ ಒಂದಿಷ್ಟು ಚೇತರಿಕೆ ಆಗಲಿಕ್ಕೆ ಒಳ್ಳೆಯ ಒಂದು ದಿನ ಅಂತ ಹೇಳ್ಬೋದು. ಇನ್ನು ನೀವು ಒಂದಿಷ್ಟು ಹೂಡಿಕೆ ಮಾಡಿರ್ತಕ್ಕಂತಹ ದುಡ್ಡು, ಕೆಲವೊಂದು ಆರ್ಥಿಕವಾಗಿರ್ತಕ್ಕಂಥ ಬಿಕ್ಕಟ್ಟನ್ನ ಸರಿದೂಗಿಸ್ತಕ್ಕಂಥದ್ದಕ್ಕೆ ಇವತ್ತು ಒಂದಿಷ್ಟು ಅವಕಾಶಗಳು ಸಿಗ್ತಾ ಇರತಕ್ಕಂಥದ್ದು ಕಂಡು ಬರ್ತಾ ಇರುವಂಥದ್ದು. ಇನ್ನು ಕೆಲವೊಂದು ಪ್ರೇಮಿಗಳಿಗೆ ಬಹಳಷ್ಟು ಉತ್ತಮವಾಗಿರತಕ್ಕಂಥ ದಿನ. ಇನ್ನು ನೀವು ಯಾವುದೇ ಇವತ್ತು ಕೆಲಸ ಮಾಡಬೇಕಾದ್ರೆ ಒಂದಿಷ್ಟು ಎಚ್ಚರಿಕೆಯಿಂದ ಯೋಚನೆ ಮಾಡಿಕೊಂಡು ಮಾಡುವಂಥದ್ದು ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಫಲ. ಇನ್ನು ಇವತ್ತು ಮೇಷರಾಶಿಯವರು ನಿಮ್ಮಲ್ಲಿ ಏನಾದರೂ ಚಟಗಳು, ಕೆಟ್ಟ ಚಟಗಳು, ದುಷ್ಟ ಚಟಗಳು ಏನಾದರೂ ಇದ್ರೆ ದಯವಿಟ್ಟು ಆ ಚಟಗಳನ್ನು ಬಿಡುವಂಥದ್ದು ಬಹಳಷ್ಟು ಮುಖ್ಯ. ಯಾಕಂತಂದ್ರೆ ಬರುವಂಥ ದಿನಗಳಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಹಾಗಾಗಿ ನಿಮ್ಮಲ್ಲಿರ್ತಕ್ಕಂಥ ಕೆಟ್ಟ ಚಟಗಳನ್ನು ಇವತ್ತು ಬಿಡುವಂಥದ್ದು ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಇನ್ನು ಮೇಷರಾಶಿಯವರ ಇವತ್ತಿನ ಅದೃಷ್ಟ ಸಂಖ್ಯೆ 6. ಇನ್ನು ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರು ಇವತ್ತಿನ ಫಲ ನೋಡಿ, ಕೆಲವೊಂದು ದೈಹಿಕವಾಗಿರ್ತಕ್ಕಂಥ ಬಲ ಇವತ್ತು ತುಂಬಾ ಜಾಸ್ತಿ ಇರತಕ್ಕಂಥದ್ದು, ನಿಮ್ಮಲ್ಲಿ ಸದೃಢತೆ ಅನ್ನುವಂಥದ್ದು ಜಾಸ್ತಿ ಇರುವಂಥದ್ದು. ಆಮೇಲೆ ಇವತ್ತು ಬಹಳಷ್ಟು ಜನ ಕ್ರೀಡೆಗಳಲ್ಲಿ ಭಾಗವಹಿಸ್ತಕ್ಕಂಥ ಸಾಧ್ಯತೆಗಳು ತುಂಬಾ ಚೆನ್ನಾಗಿರ್ತಕ್ಕಂಥದ್ದು. ವ್ಯಾಯಾಮ ಮಾಡೋದು, ಎಕ್ಸಸೈಸ್ ಮಾಡೋದು, ವಾಕಿಂಗ್ ಮಾಡೋದು, ಯಾವುದೋ ಆಟಕೂಟಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು, ಈ ರೀತಿಯಾಗಿರ್ತಕ್ಕಂಥ ಸನ್ನಿವೇಶಗಳು ಕೆಲವೊಂದು ಜನರಿಗೆ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇನ್ನು ಕೆಲವೊಂದು ಜನ ಹಣವನ್ನು ವ್ಯರ್ಥ ಮಾಡ್ತಕ್ಕಂಥ ಸಾಧ್ಯತೆಗಳು ತುಂಬ ಕಂಡು ಬರ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಹಣಗಳ ವಿಚಾರದ, ಹಣ ಖರ್ಚು ಮಾಡುವಂಥ ವಿಚಾರದಲ್ಲಿ ಬಹಳ ನೀವು ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಇನ್ನು ವಿಶೇಷವಾಗಿರ್ತಕ್ಕಂಥ ದಿನ, ಯಾಕಂತಂದರೆ ಪ್ರೇಮಿಗಳಿಗೆ ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ದಿನ ಇದೆ ಇವತ್ತು. ಚಿಂತೆ ಮಾಡತಕ್ಕಂಥ ಅವಶ್ಯಕತೆ ಇಲ್ಲ. ಕೆಲವೊಂದು ಚಿಂತನೆಗಳಿಗೆ ಒಂದಿಷ್ಟು ಪರಿಹಾರಗಳು, ಸಮಸ್ಯೆಗೆ ಒಂದು ಪರಿಹಾರ ಅನ್ನುವಂಥದ್ದು ಇವತ್ತು ಕಂಡು ಬರ್ತಕ್ಕಂಥ ಸಾಧ್ಯತೆಗಳು ಕಂಡು ಬರುತ್ತೆ. ಯಾಸ್ ಇಟ್ ಈಸ್
ಇದೆ ಉಚಿತವಾಗಿರ್ತಕ್ಕಂತ ಸಮಯದಲ್ಲಿ ಮೊಬೈಲ್ ನೋಡುವಂತದ್ದು, ಟಿವಿ ನೋಡುವಂತದ್ದು, ಈ ರೀತಿಯಾಗಿ ಸಮಯವನ್ನ ವ್ಯರ್ಥ ಮಾಡತಕ್ಕಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಹಾಗಾಗಿ ಸಮಯದ ಕಡೆ ನೀವು ಜಾಸ್ತಿ ಗಮನವನ್ನು ಕೊಡಿ, ಕೆಲಸದ ಕಡೆ ಜಾಸ್ತಿ ಗಮನವನ್ನು ಕೊಟ್ಟಿದ್ದೆ ಆದ್ರೆ ಇವತ್ತಿನ ದಿನ ತುಂಬಾ ಉತ್ತಮವಾಗಿರತಕ್ಕಂತ ದಿನ ಆಗುತ್ತೆ. ಆಯ್ತಾ, ಇವತ್ತು ವೃಷಭ ರಾಶಿಯವರ ಅದೃಷ್ಟ ಸಂಖ್ಯೆ 1. ಇನ್ನು ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರು ಇವತ್ತು ನೋಡಿ, ಸಣ್ಣ ಸಣ್ಣ ವಿಷಯಗಳ ಬಗ್ಗೆ ಮನಸ್ಸು ಕೆಡುವಂತಹ ಸಾಧ್ಯತೆಗಳಿದೆ. ಎಷ್ಟೋ ಪ್ರಶ್ನೆಗಳಿಗೆ ಉತ್ತರನೇ ಸಿಕ್ಕಿಲ್ಲ. ಹಾಗಾಗಿ ನಿಮ್ಮಲ್ಲಿನೇ ಸಾಕಷ್ಟು ಯೋಚನೆ ಮಾಡ್ತಕ್ಕಂಥದ್ದು, ಪಾಸಿಟಿವ್ ನೆಗೆಟಿವ್ ಥಿಂಗ್ಸ್ಗಳನ್ನು ಜಾಸ್ತಿ, ಒಂದು ದಿನಕ್ಕೆ ಸುಮಾರು ಸಾರಿ ನಿಮ್ಮ ಪ್ರಶ್ನೆ ಬಂದು ಹೋಗುತ್ತೆ. ಇನ್ನು ಬೇರೆಯವ್ರ ಮೇಲೆ ಒಂದಿಷ್ಟು ಪ್ರಭಾವಗಳನ್ನು ಬೀರ್ಲಿಕ್ಕೆ ಪ್ರಯತ್ನವನ್ನು ಪಡ್ತಕ್ಕಂಥ ದಿನ ಇದೆ ಇವತ್ತು. ಹಾಗಾಗಿ ಕೆಲವೊಂದು ಒಳ್ಳೆಯ ಪ್ರಭಾವ ಬೀರಿದ್ರೆ ಪರವಾಗಿಲ್ಲ, ಕೆಟ್ಟ ಪ್ರಭಾವ ಬೀರಿದ್ರೆ ಕೆಲವೊಂದು ಸಮಸ್ಯೆಗಳು ಕಂಡಿತ್ತು. ಇದ್ರ ಬಗ್ಗೆ ಜಾಗ್ರತೆ ವಹಿಸ್ತಕ್ಕಂಥದ್ದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಇನ್ನು ನಿಮಗೆ ಬೇಕಾಗಿರ್ತಕ್ಕಂಥ ವ್ಯಕ್ತಿಗಳು ಇವತ್ತು ನಿಮಗೆ ಬೆಂಬಲವನ್ನ ಸೂಚಿಸ್ತಾರೆ, ಅದರಲ್ಲಂತೂ ಯಾವುದೇ ಮಾತಿಲ್ಲ. ಆದರೆ ಕೆಲವೊಂದು ಸ್ವಲ್ಪ ಸ್ನೇಹಿತ ವರ್ಗದಲ್ಲಿ ಯಾರ ಜೊತೆ ಇರಬೇಕು ಯಾರ ಜೊತೆ ಇರಬಾರ್ದು ಅನ್ನುವಂಥದ್ದನ್ನು ನೀವು ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಇನ್ನು ನೀವು ಯಾವತ್ತಿಗೂ ಮುಕ್ತವಾಗಿರ್ತೀರಿ, ಎಲ್ಲರೊಂದಿಗೂ ಕೂಡ ಮುಕ್ತವಾಗಿರ್ತೀರಿ. ನಿಮ್ಮಲ್ಲಿ ಯಾವುದೇ ಒಂದು ಕಲ್ಮಶ ಅನ್ನುವಂಥದ್ದು ಇರೋದಿಲ್ಲ, ಯಾವುದೇ ಒಂದು ಗುಟ್ಟು ಅನ್ನುವಂಥದ್ದು ಇರೋದಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ವಿಷಯ ಇದ್ರೆ ಎಲ್ಲರ ಹತ್ರ ಹೇಳ್ಕೊಂಡಾಗ ಮನಸ್ಸು ಹಗುರಾಗುತ್ತೆ. ಈ ರೀತಿಯಾಗಿರ್ತಕ್ಕಂಥ ಯೋಚನೆ ಮಾಡ್ತಕ್ಕಂಥದ್ದು, ಇನ್ನು ಬಹಳಷ್ಟು ಉತ್ಸಾಹ ನಿಮ್ಮಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು, ಅದು ಬಹಳಷ್ಟು ಅನುಕೂಲ ದಿನಕ್ಕೆ ಕೊಂಡೊಯ್ಯುವಂತಹ ಸಾಧ್ಯತೆ ಇವತ್ತು ಕಂಡು ಬರ್ತಾ ಇದೆ. ಇನ್ನು ಪತಿ ಪತ್ನಿಯರ ಜೀವನ ತುಂಬಾ ಉತ್ತಮವಾಗಿರ್ತಕ್ಕಂಥದ್ದು, ದಾಂಪತ್ಯ ಜೀವನ ಚೆನ್ನಾಗಿದೆ. ಇವತ್ತು ಮಿಥುನ ರಾಶಿಯವರ ಅದೃಷ್ಟ ಸಂಖ್ಯೆ 8. ಜಿಬಿ ಪ್ರಿಡಿಕ್ಷನ್ಸ್. ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು. ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೆಯ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು, ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1,100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಎರಡನೇ ವಿಧಾನ, ನೀವು ಇರುವ ವಿಳಾಸಕ್ಕೆ ನಿಮ್ಮ ಸಂಪೂರ್ಣ ಜಾತಕವನ್ನ ಪುಸ್ತಕದ ರೂಪದಲ್ಲಿ ಕೊರಿಯರ್ ಅಥವಾ ಪೋಸ್ಟ್ನ ಮೂಲಕ ಕಳುಹಿಸಲಾಗುತ್ತದೆ. ಇದರ ಬೆಲೆ 1,499 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 999 ರೂಪಾಯಿಗಳಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60-80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ 8197533688. ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಇನ್ನು ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯವರು ಇವತ್ತು ಕೆಲವೊಂದು ಭಾವನೆಗಳು ಏನಿರುತ್ತೆ ಬಹಳ ವಿಚಿತ್ರವಾಗಿರುತ್ತೆ. ಸ್ವಲ್ಪ ಅದು ನಿಮಗೆ ಅನಿಸಲ್ಲ, ಬೇರೆಯವರಿಗೆ ಏನಪ್ಪ ಈ ವ್ಯಕ್ತಿಗಳು ಈ ಥರನ, ಈ ಥರ ಮಾತಾಡೋದ, ಈ ಥರ ಇರ್ತದ, ಈ ಥರ ಇವರು ಬಿಹೇವಿಯರ್ಸ್ ಇರ್ತಾ ಅನ್ನುವಂಥ ಭಾವನೆಗಳನ್ನು ವ್ಯಕ್ತಪಡಿಸ್ತಾರೆ. ಅದು ನಿಮಗೆ ಏನೂ ಅಲ್ಲ, ಆ ಥರ ಕಂಡು ಬರುತ್ತೆ. ಹಾಗಾಗಿ ಸ್ವಲ್ಪ ನಾವು ಹೊರಗಡೆ ಇದ್ದಾಗ ನಮ್ಮ ಸಾರ್ವಜನಿಕ ಕೆಲಸಗಳಲ್ಲಿ ನಮ್ಮ ವರ್ತನೆ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ನಿಮ್ಮ ವರ್ತನೆಯನ್ನು ನೀವು ಹತ್ತುಟ್ಟಿಯಲ್ಲಿ ಇಟ್ಕೊಳ್ಳುವಂಥ ಕೆಲಸವನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳಷ್ಟು ಒಳ್ಳೆಯದು. ಇನ್ನು ಸಾಂಪ್ರದಾಯಿಕವಾಗಿರ್ತಕ್ಕಂಥ ಚಿಂತನೆಗಳು ಕಂಡು ಬರುತ್ತೆ. ಹಳೆಯ ವಿಚಾರಗಳು ಇವತ್ತು ನಿಮಗೆ ಪ್ರಗತಿಯನ್ನು ಕುಂಠಿತಗೊಳಿಸುವಂತಹ ಸಾಧ್ಯತೆಗಳಿದೆ. ಯಾವುದೋ ಒಂದು ಹಳೆ ವಿಚಾರಕ್ಕೆ ಸಂಬಂಧಪಟ್ಟಂತಹ ಕಾರಣದಿಂದಾಗಿ ಹಣಕಾಸಿನಲ್ಲೋ ಜನಗಳಿಂದನೋ ಅಥವಾ ನಿಮ್ಮ ವ್ಯಕ್ತಿತ್ವಕ್ಕೋ ಸಮಸ್ಯೆಗಳನ್ನು ತಂದೊಡ್ಡುವಂತಹ ಸಾಧ್ಯತೆಗಳಿದೆ. ಇದ್ರ ಕಡೆನೂ ನೀವು ಗಮನ ಹರಿಸ್ತಕ್ಕಂಥದ್ದು ಒಳ್ಳೆಯದು. ನಿಮ್ಮ ಏನೇ ಒಂದು ಅಡೆತಡೆಗಳಿದ್ರೂ ಇವತ್ತು ಸರಿ ಮಾಡ್ಕೊಳ್ಳೋಕ್ಕೆ ಅವಕಾಶ ಅಂತೂ ಸಿಗುತ್ತೆ ಗೊಂದಲಗಳ ಮಧ್ಯದಲ್ಲಿ. ಇನ್ನು
ಹಣ ಇವತ್ತು ಸಿಕ್ಕಾಪಟ್ಟೆ ಮೊದಲಿಂದನು ಖರ್ಚು ಆಗ್ತಾನೆ ಇದೆ. ಇವತ್ತು ಕೂಡ ಖರ್ಚಿನಲ್ಲಿ ಇದು ಒಂದು ದಿನ ಅಂತ ಹೇಳ್ಬೋದು ಅಷ್ಟೇನೆ. ಇದ್ರ ಬಗ್ಗೆ ಹತ್ತೊಟ್ಟೆಯಲ್ಲಿ ಇಟ್ಕೊಳ್ತಕ್ಕಂಥದ್ದು ಒಳ್ಳೇದು. ಕೆಲವೊಂದು ಜನ ಇವತ್ತು ಮೊಬೈಲ್ನಲ್ಲಿ ಯಾವುದೋ ಫಿಲಮ್ ನೋಡೋದು, ಥಿಯೇಟರ್ಗೆ ಹೋಗಿ ಫಿಲಮ್ ನೋಡೋದು, ನಾಟಕ ನೋಡೋದು, ಈ ರೀತಿ ಮನರಂಜನವಾಗಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ. ಇನ್ನು ಕೆಲವೊಂದು ಜನ ಏನಾಗುತ್ತೆ, ಇದು ಯಾವುದು ಬೇಡ, ಕೆಲಸ, ಹಣ, ಸ್ನೇಹಿತರು, ಕುಟುಂಬ, ಬಂಧುಗಳು ಇವೆಲ್ಲವೂ ಒಂದು ಕಡೆ ಪಕ್ಕಕ್ಕಿಟ್ಟು ಒಬ್ಬರೇ ಎಲ್ಲಾದರೂ ಆರಾಮಾಗಿ ಸ್ವಲ್ಪ ಕುಳಿತುಕೊಳ್ಳೋಣ, ಯೋಚನೆ ಮಾಡೋಣ, ಒಂದಿಷ್ಟು ಹೊರಗಡೆ ಹೋಗ್ಬರೋಣ, ಈ ರೀತಿಯಾಗಿರ್ತಕ್ಕಂಥ ಭಾವನೆಗಳು ನಿಮ್ಮಲ್ಲಿ ಕಂಡು ಬರ್ತಾ ಇರತಕ್ಕಂಥ ಸಾಧ್ಯತೆಗಳಿದೆ. ಇದರಿಂದ ಏನಾಗುತ್ತೆ, ಒತ್ತಡ ಹೆಚ್ಚಾಗಿದ್ದು ಸ್ವಲ್ಪ ಕಡಿಮೆ ಆಗುವಂಥ ಸಾಧ್ಯತೆ ಇದೆ. ಕೋಪದ ಮೇಲೆ ನಿಯಂತ್ರಣ ಇಟ್ಕೊಳ್ತಕ್ಕಂಥದ್ದು ಬಹಳಷ್ಟು ಮುಖ್ಯವಾಗಿರತಕ್ಕಂಥ ವಿಚಾರ. ಕಟಕರಾಶಿಯವರು ಇವತ್ತಿನ ದೃಷ್ಟಿ ಸಂಖ್ಯೆ 3. ಇನ್ನು ಮುಂದಿನ ರಾಶಿ ಸಿಂಹ ರಾಶಿ. ಸಿಂಹರಾಶಿಯವರು ಇವತ್ತು ಬಹಳಷ್ಟು ವಿಷಯಗಳಲ್ಲಿ ಕೆಲವೊಂದು ಬಯಸಿರುವಂತಹ ಒಂದು ಹಾಸ್ಯಮಯವಾಗಿರ್ತಕ್ಕಂಥ ದಿನ, ಒಳ್ಳೆ ಸ್ನೇಹಿತರೊಂದಿಗೆ ಬಹಳ ಹಾಸ್ಯದಿಂದ ಖುಷಿ ಖುಷಿಯಾಗಿರ್ತಕ್ಕಂತಹ ಒಂದು ದಿನ ಅಂತ ಹೇಳ್ಬೋದು. ಇನ್ನು ನಿಮ್ಮ ತಾಯಿಯ ಕಡೆಯಿಂದ ಒಂದಿಷ್ಟು ಹಣಕಾಸಿನ ಲಾಭವನ್ನು ಪಡೆಯುವಂತಹ ಪೂರ್ಣ ಸಾಧ್ಯತೆ ಕಂಡು ಬರ್ತಾ ಇರತಕ್ಕಂಥ ಸಾಧ್ಯತೆಗಳಿದೆ. ಇನ್ನು ಮಾವ ಅಥವಾ ತಾತರ ಸ್ವಲ್ಪ ಆರ್ಥಿಕವಾಗಿರ್ತಕ್ಕಂಥ ಬೆಂಬಲವನ್ನು ನಿಮಗೆ ನೀಡುವಂತಹ ಸನ್ನಿವೇಶಗಳು ಸಿಂಹರಾಶಿಯವರಿಗೆ ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ಸ್ವಲ್ಪ ಮನೆಯ ಒಬ್ಬರ ವರ್ತನೆಯಿಂದ ಒಂದಿಷ್ಟು ಸಮಸ್ಯೆಗಳು, ತೊಂದರೆಗಳು ಬರ್ತಕ್ಕಂಥ ಸಾಧ್ಯತೆಗಳು ಕಂಡುಬರಬಹುದು. ಎಚ್ಚರಿಕೆಯಿಂದ ಇರತಕ್ಕಂಥದ್ದು ಒಳ್ಳೆಯದು. ಇನ್ನು ಪ್ರೀತಿಪಾತ್ರರ ಜೀವನ ತುಂಬ ಅದ್ಭುತವಾಗಿರ್ತಕ್ಕಂಥದ್ದು. ಇನ್ನು ಸ್ವಲ್ಪ ಬೇರೆಯವರ ಕೆಲಸಗಳಿಗೆ ಗೌರವ, ನಿಮ್ಮ ಕೆಲಸವನ್ನು ಸ್ವಲ್ಪ ಬೇರೆಯವರು ಕೆಲವೊಂದು ಸಮಸ್ಯೆಗಳನ್ನು ಮಾಡಬಹುದು. ಆದರೆ ಹಾಗಾಗಿ ನಿಮ್ಮ ಕೆಲಸಗಳನ್ನು ಬಹಳಷ್ಟು ಮುಕ್ತವಾಗಿ ಇಟ್ಕೊಳ್ಳೋದಕ್ಕಿಂತಲೂ ಗೌಪ್ಯವಾಗಿ ಇಟ್ಕೊಳ್ತಕ್ಕಂಥದ್ದು ಬಹಳಷ್ಟು ಉತ್ತಮವಾಗಿರುವಂಥದ್ದು. ಹೊರಗಿನ ಪ್ರಪಂಚಕ್ಕೆ ಸ್ವಲ್ಪ ನಿಮ್ಮ ವಿಚಾರಗಳನ್ನು ತಿಳಿಸುವಂಥದ್ದು ಸೂಕ್ತವಾಗಿರ್ತಕ್ಕಂಥದ್ದಲ್ಲ. ಇನ್ನು ಪ್ರವಾಸಗಳು, ಪ್ರಯಾಣಗಳು ಬಹಳಷ್ಟು ಆನಂದವನ್ನು ತರತಕ್ಕಂಥದ್ದು. ಇವತ್ತು ಬಹಳಷ್ಟು ಶಿಕ್ಷಣದ ದಿನ ಅಂತ ಹೇಳ್ಬೋದು, ಕಲಿಯುವಂಥ ದಿನ ಅಂತ ಹೇಳ್ಬೋದು. ಸಿಂಹರಾಶಿಯವರು ಇವತ್ತಿನ ದೃಷ್ಟಿ ಸಂಖ್ಯೆ 1. ಇನ್ನು ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಇವತ್ತು ಬಹಳಷ್ಟು ಇವತ್ತು ನಿಮ್ಮದೇ ಆಗಿರತಕ್ಕಂತಹ ಒಂದು ತಾಕತ್ ಅನ್ನುವಂಥದ್ದಿರುತ್ತೆ, ಶಕ್ತಿ ಅನ್ನುವಂಥದ್ದಿರುತ್ತೆ. ನಿಮ್ಮ ಶಕ್ತಿಯಿಂದ ಇವತ್ತು ಏನೆಲ್ಲ ಸಾಧನೆ ಮಾಡುವಂತಹ ಕೆಪಾಸಿಟಿ ನಿಮ್ಮಲ್ಲಿರ್ತಕ್ಕಂಥದ್ದು. ಆದರೆ ಒಂದು ಸಮಸ್ಯೆ ಏನಾಗುತ್ತೆ ಅಂತಂದರೆ ದುಂದುಗಾರಿಕೆ. ದುಂದುಗಾರಿಕೆಯಿಂದ ಏನಾಗುತ್ತೆ, ಸಂಶಯಾಸ್ಪದವಾಗಿರ್ತಕ್ಕಂಥ ಹಣಕಾಸು ಯೋಜನೆಗಳಿಂದನೂ ಕೂಡ ನಿಮಗೆ ನಷ್ಟ ಆಗ್ಬೋದು, ದುಂದುಗಾರಿಕೆಯಿಂದನೂ ನಿಮಗೆ ನಷ್ಟ ಆಗ್ಬೋದು. ಹಾಗಾಗಿ ಹಣಕಾಸಿನ ವಿಚಾರದಲ್ಲಿ ಬಹಳಷ್ಟು ನೀವು ಎಚ್ಚರಿಕೆಯನ್ನು ವಹಿಸಲೇಬೇಕಾಗುತ್ತೆ, ಗಮನಹರಿಸಿ. ಇನ್ನು ನಿಮ್ಮ ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಹೊಂದಾಣಿಕೆಯಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ತೊಂದರೆಗಳಾಗ್ಬೋದು, ಕೆಲವೊಂದು ಮನಸ್ತಾಪಗಳಾಗ್ಬೋದು, ವಿಶ್ವಾಸದಲ್ಲಿ ಸಮಸ್ಯೆಗಳಾಗ್ಬೋದು, ಈ ರೀತಿಯಾಗಿರ್ತಕ್ಕಂಥ ಬಿರುಕನ್ನು ಮೂಡುವಂತಹ ಸಾಧ್ಯತೆ ಇದೆ. ಆಮೇಲೆ ಮನವರಿಕೆ ಆದ ನಂತರ ಸಮಸ್ಯೆ ಖಂಡಿತವಾಗಿಯೂ ಸರಿಯಾಗುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ನೀವೇನಾದರೂ ಪ್ರಯಾಣ ಮಾಡ್ತಾ ಇದ್ದೀರಿ ಅಂತಂದರೆ ಸ್ವಲ್ಪ ಈ ನಿಮ್ಮ ವಸ್ತುಗಳು, ನಿಮ್ಮ ಅಮೂಲ್ಯವಾಗಿರ್ತಕ್ಕಂಥ ವಸ್ತುಗಳ ಬಗ್ಗೆ ಗಮನವನ್ನು ಹರಿಸ್ತಕ್ಕಂಥದ್ದು ಬಹಳ ಮುಖ್ಯ. ಅಮೂಲ್ಯವಾದಂಥ ವಸ್ತು ಕಳುವಾಗುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರತಕ್ಕಂಥದ್ದು. ಕನ್ಯಾ ರಾಶಿಯವರು ಇವತ್ತಿನ ಅದೃಷ್ಟ ಸಂಖ್ಯೆ 8. ಇನ್ನು ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯವರು ಇವತ್ತು ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಪರಿಪೂರ್ಣವಾಗಿರುತ್ತೆ. ಹಣಕಾಸಿನ ವಿಚಾರದಲ್ಲಿಯೂ ಸ್ವಲ್ಪ ಬೇರೆ ಬೇರೆ ಮೂಲದಿಂದ ಒಂದಿಷ್ಟು ಆದಾಯಗಳು ಸಿಗಬಹುದು ಕೆಲವೊಂದು ಜನರಿಗೆ. ಇನ್ನು ಸ್ವಲ್ಪ ಪ್ರೋತ್ಸಾಹ ಅಂತೂ ಕುಟುಂಬದಿಂದ ಭಾಳ ಚೆನ್ನಾಗಿರ್ತಕ್ಕಂಥದ್ದು. ನೀವು ಮಾತುಗಳನ್ನು ಸರಿಯಾಗಿ ಸಾಬೀತುಪಡಿಸಬೇಕು. ನೀವು ಯಾವುದೋ ಇಂಟರ್ವ್ಯೂ ಹೋಗ್ತಾ ಇದ್ದೀರೋ, ಮೇಲಧಿಕಾರಿಗಳಿಗೆ ಭೇಟಿ ಆಗ್ತಾ ಇದ್ದೀರೋ, ನಿಮಗಿಂತ ದೊಡ್ಡ ವ್ಯಕ್ತಿಗಳಿಗೆ ಭೇಟಿ ಆಗ್ತಾ ಇದ್ದೀರಿ, ನೀವು ಏನನ್ನಾದರೂ ಅವ್ರ ಕಡೆಯಿಂದ ಕೆಲಸ ಪಡ್ಕೋಬೇಕು ಅಂತಂದರೆ ನೀವು ಏನು ಹೇಳಲಿಕ್ಕೆ ಹೊರಟಿದ್ದೀರಿ ಅದನ್ನು ಬಹಳಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಹೇಳುವಂಥ ಪ್ರಯತ್ನವನ್ನು ನೀವು ಮಾಡಬೇಕಾಗುತ್ತೆ. ಇನ್ನು ಪತಿ ಪತ್ನಿಯರ ಮಧ್ಯದಲ್ಲಿ ಸಣ್ಣ ಪುಟ್ಟ ವಿಚಾರದಲ್ಲಿ ಮನಸ್ತಾಪಗಳು ಕಂಡು ಬರ್ತಾ ಇರತಕ್ಕಂಥದ್ದು ಸಾಯಂಕಾಲ ಖಂಡಿತವಾಗ್ಲೂ ಎಲ್ಲ ಸರಿಯಾಗುತ್ತೆ. ಇವತ್ತು ನಿಮ್ಮ ಬುದ್ಧಿವಂತಿಕೆ ತುಂಬ ಚೆನ್ನಾಗಿದೆ, ಎಲ್ಲವನ್ನೂ ಕೂಡ ಸರಿಯಾಗಿ ಸಮರ್ಥವಾಗಿ ನಿಭಾಯಿಸುವಂಥ ಶಕ್ತಿ ನಿಮ್ಮಲ್ಲಿರ್ತಕ್ಕಂಥದ್ದು ಕಂಡು ಬರುತ್ತೆ. ಇನ್ನು ಒಂದಿಷ್ಟು ಜನರಿಗೆ, ಅರ್ಹ ಜನರಿಗೆ ನೌಕರಿಯಲ್ಲಿ ಒಂದಿಷ್ಟು ಬಡ್ತಿ ಸಿಗ್ಬೋದು, ಆರ್ಥಿಕ ಲಾಭ ಸಿಗ್ಬೋದು. ಈ ಕೆಲವೊಂದು ಜನರಿಗೆ ಲಿಮಿಟೇಷನ್ ಮೇಲೆ ಇರುತ್ತೆ, ಖಂಡಿತವಾಗಿ ಒಂದಿಷ್ಟು ಅನುಕೂಲತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಮನಸ್ಥಿತಿ ತುಂಬ ಚೆನ್ನಾಗಿರ್ತಕ್ಕಂಥದ್ದು ಇವತ್ತು ತುಲಾರಾಶಿಯವರಿಗೆ. ತುಲಾರಾಶಿಯವರ ಇವತ್ತಿನ ಅದೃಷ್ಟ ಸಂಖ್ಯೆ 2. ಇನ್ನು ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರ ಇವತ್ತಿನ ಒಂದು ಫಲ ನೋಡೋದಾದ್ರೆ
ಕೆಲವೊಂದು ಒರಟು ವರ್ತನೆ ಇರತಕ್ಕಂಥದ್ದು ಸ್ನೇಹಿತರಿಗೆ ಸ್ವಲ್ಪ ಮುಜುಗರ ಉಂಟು ಮಾಡತಕ್ಕಂಥ ಸಾಧ್ಯತೆಗಳು ಇರೋದ್ರಿಂದ ನಿಮ್ಮ ವರ್ತನೆಯ ಮೇಲೆ ಒಂದಿಷ್ಟು ಬಿಗಿ ಹಿಡಿತವನ್ನು ಸಾಧಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇನ್ನು ವಿದೇಶಿ ಸಂಪರ್ಕಗಳನ್ನು ಹೊಂದಿರುವಂತಹ ವ್ಯಾಪಾರಿಗಳಿಗೆ ಹಣದ ನಷ್ಟವಾಗುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಹಣಕಾಸಿನ ವಿಚಾರದಲ್ಲಿ ಬಹಳಷ್ಟು ಗೊಂದಲಮಯವಾಗಿರ್ತಕ್ಕಂಥ ವಾತಾವರಣ ಇರುತ್ತೆ. ಹಾಗಾಗಿ ಆರ್ಥಿಕವಾಗಿ ನೀವು ಯೋಚಿಸಿ ಅರ್ಥ ಮಾಡಿಕೊಂಡು ನೀವು ಯಾವುದೇ ಕೆಲಸ ಮಾಡಿದರೂ ಕೂಡ ನಿಮ್ಮ ಆದಾಯ ವ್ಯಯವನ್ನು ನೋಡಿಕೊಂಡು ನೀವು ಕೆಲಸ ಮಾಡತಕ್ಕಂಥದ್ದು ನಿಮಗೆ ಬಹಳಷ್ಟು ಉತ್ತಮವಾಗಿರುವಂತಹ ಫಲ ಸಿಗುತ್ತೆ. ಕೆಲವೊಂದು ಜನಗಳ ವಿಚಾರದಲ್ಲಿಯೂ ಕೂಡ ನೀವು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಕೆಲವೊಂದು ವ್ಯಾಜ್ಯ ಮಾಡತಕ್ಕಂಥದ್ದು ಅಷ್ಟೊಂದು ನಿಮಗೆ ಒಳ್ಳೆ ಫಲ ಇವತ್ತು ಸಿಗಲ್ಲ. ಕೆಲವೊಂದು ಜನ ಸೇಡು ತೀರಿಸಿಕೊಳ್ಳುವಂತಹ ಬಯಕೆಯಲ್ಲಿರ್ತಕ್ಕಂಥ ಸಾಧ್ಯತೆಗಳಿದೆ. ಹಾಗಾಗಿ ಇದನ್ನು ಬಹಳಷ್ಟು ಘನತೆಯಿಂದ ನೀವು ನಿಭಾಯಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇನ್ನು ಪ್ರೇಮಿಗಳ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ ಪ್ರೇಮಿಗಳ ಮಧ್ಯದಲ್ಲಿ ಒಂದಿಷ್ಟು ಮಾತುಕತೆಯ ಸಮರಗಳು ಕೂಡ ನಡೀತಕ್ಕಂಥದ್ದು ಇದೆ. ಸ್ವಲ್ಪ ಅದನ್ನು ಸರಿಯಾಗಿ ನಿಭಾಯಿಸಬೇಕಾಗುತ್ತೆ. ಒಬ್ಬರಾದರೂ ಸೋತು ಹೋದರೆ ಖಂಡಿತವಾಗಿ ಒಳ್ಳೆ ಫಲ ಸಿಗುವಂಥದ್ದು. ಇನ್ನು ಕೆಲವು ಕಾರ್ಮಿಕರ ವಿಚಾರಕ್ಕೆ ಕಂಡುಬಂದಂತೆ ಕೆಲವೊಂದು ಸಮಸ್ಯೆಗಳು ಬಾಧಿಸ್ತಕ್ಕಂಥ ಸಾಧ್ಯತೆ ಇದೆ. ಇಷ್ಟವಾಗಿರತಕ್ಕಂಥ ಕೆಲಸ ಸಿಗದೇ ಹೋಗ್ಬೋದು. ಅದರಿಂದ ಮನಸ್ಸಿಗೆ ಸ್ವಲ್ಪ ಪಶ್ಚಾತ್ತಾಪಗಳು ಉಂಟಾಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಹಾಗಾಗಿ ಸ್ವಲ್ಪ ಈ ವಿಚಾರದಲ್ಲಿ ಬುದ್ಧಿವಂತಿಕೆಯಿಂದ ಇರತಕ್ಕಂಥದ್ದು ಬಹಳಷ್ಟು ಒಳ್ಳೆಯದು. ಇನ್ನು ಕುಟುಂಬದ ಸದಸ್ಯರು ಕೂಡ ಕೆಲವೊಂದು ಅಗತ್ಯಗಳನ್ನು ಪೂರೈಸುವಂಥ ವಿಚಾರಕ್ಕೆ ನಿಮ್ಮ ಮೇಲೆ ಒತ್ತಡವನ್ನು ಹಾಕುವಂಥದ್ದು. ಅವರಿಗೆ ಏನೋ ಒಂದು ಬೇಕಾಗಿರುತ್ತೆ, ಅದನ್ನು ನಿಮಗೆ ಕೊಡ್ಸೋಕ್ಕಾಗಲ್ವೋ, ತರೋಕ್ಕಾಗಲ್ವೋ, ಮಾಡಕ್ಕೆ ಕೊಡೋಕ್ಕಾಗಲ್ವೋ, ಈ ರೀತಿಯಾಗಿ ಕೆಲವೊಂದು ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿರ್ತೀರಿ. ಈ ಅಗತ್ಯತೆಗಳ ಬಗ್ಗೆ ಒಂದಿಷ್ಟು ಗಮನವನ್ನು ಹರಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ. ವೃಶ್ಚಿಕ ರಾಶಿಯವರ ಅದೃಷ್ಟ ಸಂಖ್ಯೆ 4. ಇನ್ನು ಮುಂದಿನ ರಾಶಿ ಧನುರಾಶಿ. ಧನುರಾಶಿಯವರ ಬಗ್ಗೆ ಇವತ್ತು ನೋಡಿ, ಬಹಳಷ್ಟು ಆಸಕ್ತಿಯಿಂದ ಕೆಲಸವನ್ನು ಮಾಡತಕ್ಕಂಥದ್ದು. ಕೆಲಸದಲ್ಲಿ ಬಹಳಷ್ಟು ಇವತ್ತು ನಿಮಗೆ ಚಾತುರ್ಯತೆ ಇರುತ್ತೆ, ಸಮಯ ಸಿಗುತ್ತೆ, ಮತ್ತು ಹಳೆ ಕೆಲಸಗಳು ಮಾಡೋದಕ್ಕೂ ಕೂಡ ಇವತ್ತು ಅವಕಾಶಗಳು ಸಿಗುತ್ತೆ. ನಿಮ್ಮ ಬುದ್ಧಿವಂತಿಕೆಯಿಂದ ಇವತ್ತು ಖುಷಿ ಖುಷಿಯಾಗಿ ಕೆಲಸ ಮಾಡ್ತಾರೆ. ನಿಮ್ಮ ಕೆಲಸವನ್ನು ಆನಂದದಿಂದ ಮಾಡುವಂಥದ್ದು ಇದೆಯಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇನ್ನು ಹಣಕ್ಕೆ ಸಂಬಂಧಿಸಿರತಕ್ಕಂತಹ ಸಮಸ್ಯೆ ಎಲ್ಲ ಇವತ್ತು ಸ್ವಲ್ಪ ಪರಿಹಾರ ಆಗುವಂಥ ರೀತಿಯಲ್ಲಿ ಭಾಸವಾಗುವಂಥ ಸಾಧ್ಯತೆ ಇದೆ. ನಿಮ್ಮ ಕೈಯಲ್ಲಿ ದುಡ್ಡು ಬರದೇ ಇದ್ರೂ ಕೂಡ ಕೆಲಸ ತುಂಬ ಚೆನ್ನಾಗಿರೋದ್ರಿಂದ ನಿಮ್ಮ ಅಕೌಂಟಲ್ಲಿಯೋ ಅಥವಾ ನಿಮ್ಮ ಸ್ಯಾಲರಿಯಲ್ಲಿಯೋ ಒಂದಿಷ್ಟು ಹಣ ಉಳಿತದೆ ಅನ್ನುವಂಥದ್ದು ಕಂಡು ಬರುತ್ತೆ. ಕೌಟುಂಬಿಕ ಅಗತ್ಯತೆಗಳಿಗೆ ಒಂದಿಷ್ಟು ಗಮನವನ್ನು ಹರಿಸ್ತಕ್ಕಂಥದ್ದು ಬಹಳಷ್ಟು ಮುಖ್ಯವಾಗಿರುವಂಥದ್ದು ಧನುರಾಶಿಯವರು. ಇನ್ನು ಕೆಲವೊಂದು ನಿರ್ಲಕ್ಷ್ಯ ಮಾಡತಕ್ಕಂಥದ್ದು ಒಳ್ಳೇದಲ್ಲ, ಯಾಕಂತಂದ್ರೆ ಕೆಲವೊಂದು ವಸ್ತುಗಳನ್ನು ನೀವು ಕಳ್ಕೊಂಡ್ಬಿಡ್ಬೋದು, ಸ್ವಲ್ಪ ಸಮಯ ಹಾಳಾಗ್ಬೋದು. ಯಾವುದೋ ಒಂದು ಗೊಂದಲದಿಂದ, ನಿಮ್ಮ ನಿರ್ಲಕ್ಷ್ಯದಿಂದ ಸಮಯ ಹಾಳಾಗ್ಬೋದು, ವಸ್ತುಗಳನ್ನು ಕಳ್ಕೋಬೋದು. ಇದ್ರ ಬಗ್ಗೆ ನೀವು ಗಮನ ಹರಿಸ್ತಕ್ಕಂಥದ್ದು ಬಹಳಷ್ಟು ಒಳ್ಳೆಯದು. ಇನ್ನು ನೀವು ಒಬ್ಬಂಟಿಯಾಗಿ ಸ್ವಲ್ಪ ಸಮಯದ ಕಾಲ ಒಬ್ಬಂಟಿಯಾಗಿ ಇರಲಿಕ್ಕೆ ಪ್ರಯತ್ನ ಮಾಡ್ತೀರಿ, ಆದರೆ ಸಹೋದ್ಯೋಗಿಗಳು ಸಹವರ್ತಿಗಳು ನಿಮಗೆ ಒಬ್ಬಂಟಿಯಾಗಿರೋದಕ್ಕೆ ಬಿಡಲ್ಲ, ಕೆಲವೊಂದು ಸಮಯ ಕೂಡ ವ್ಯರ್ಥ ಆಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ನೀವು ಯಾರಿಗೆ ಸಹಾಯ ಮಾಡಬೇಕು ಅಂತ ಅಂದುಕೊಂಡಿದ್ರು ಅವರಿಗೆ ಅಷ್ಟೊಂದು ರೀತಿಯಲ್ಲಿ ನೀವು ಸಹಾಯ ಮಾಡಲಿಕ್ಕೆ ಆಗಲ್ಲ. ಇವತ್ತು ನಿಮ್ಮ ಒಂದು ಕೆಲಸದಲ್ಲೇ ನೀವು ಇವತ್ತು ತೊಡಗಿಕೊಳ್ಳುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಎಲ್ಲ ಜನರ ನಡುವೆ ಇವತ್ತು ಒಂದಿಷ್ಟು ಸಂತೋಷವಾಗಿರತಕ್ಕಂಥದ್ದಂತೂ ಬಹಳ ಮುಖ್ಯ. ಸಾಯಂಕಾಲ ಸಮಯ ಸಿಗುತ್ತೆ, ಒಂಟಿಯಾಗಿ ಸಹಜವಾಗಿ ಇದ್ದೇ ಇರ್ತೀರಿ. ಧನುರಾಶಿಯವರು ಇವತ್ತಿನ ಅದೃಷ್ಟ ಸಂಖ್ಯೆ 1. ಇನ್ನು ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರು ಇವತ್ತು ಬಹಳಷ್ಟು ಹಣಕಾಸಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಬದಲಾವಣೆಗಳು ನಡೀತಕ್ಕಂಥ ಸಾಧ್ಯತೆ ಇದೆ. ಒಂದಿಷ್ಟು ಜನ ನ್ಯಾಯಾಲಯದ ಕೇಸುಗಳಲ್ಲಿ, ವ್ಯಾಜ್ಯಗಳಲ್ಲಿ, ಕದನಗಳಲ್ಲಿ, ಕಲಹಗಳಲ್ಲಿ ಅಥವಾ ಯಾವುದೇ ಒಂದು ಕಾಂಟ್ರವರ್ಸಿಗಳಲ್ಲಿ ಒಂದಿಷ್ಟು ಮೂಮೆಂಟ್ಗಳಾಗ್ತಾ ಇರ್ತದೆ, ಅದರಲ್ಲಿ ಇವರ ಹಸ್ತಕ್ಷೇಪಗಳಾಗ್ಬೋದು, ಮಕರ ರಾಶಿಯವರ ಹಸ್ತಕ್ಷೇಪಗಳಾಗ್ಬೋದು ಅಥವಾ ಅದನ್ನು ಸರಿ ಮಾಡುವಂಥ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ಬೋದು. ಈ ರೀತಿಯಾದಂಥ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಅದರಲ್ಲಿ ನೀವು ಇವತ್ತು ಗೆಲುವನ್ನು ಪಡಿತಕ್ಕಂಥದ್ದು, ಜನಗಳ ಪ್ರೀತಿ ವಿಶ್ವಾಸವನ್ನು ಗಳಿಸುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ಕುಟುಂಬದಲ್ಲಿ ಕೆಲವೊಂದು ಗೊಂದಲಗಳಿರುತ್ತೆ, ಅದನ್ನು ಕೂಡ ಇವತ್ತು ಸರಿ ಮಾಡಿಕೊಳ್ಳೋದಕ್ಕೆ ಅವಕಾಶಗಳು ನಿಮಗೆ ಖಂಡಿತವಾಗಿಯೂ ಸಿಗುವಂತಹ ಸಾಧ್ಯತೆ ಇದೆ. ಇದರಿಂದ ಸಹಜವಾಗಿ ಸಾಯಂಕಾಲ ಸುಸ್ತು ಅನ್ನುವಂಥದ್ದಾಗುತ್ತೆ, ಒತ್ತಡದಿಂದ ಇರುವಂಥದ್ರಿಂದ ಒಂದಿಷ್ಟು ಸಾಯಂಕಾಲ ಸಮಯ ಸಿಕ್ಕಾಗ ಆರಾಮಾಗಿರುವಂಥ ಪ್ರಯತ್ನವನ್ನು ನೀವು ಮಾಡ್ತಾ ಇರ್ತಕ್ಕಂಥದ್ದು. ಇನ್ನು ಸಮಯಕ್ಕೆ ಅನುಗುಣವಾಗಿ ಪ್ರತಿಯೊಂದು ಕೆಲಸಗಳನ್ನು ಪೂರೈಸತಕ್ಕಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು.
ಯಾವ ಕೆಲಸನೂ ಮುಂದೆ ಹಾಕ್ಲಿಕ್ಕೆ ಹೋಗ್ಬೇಡಿ. ಯಾವ ಸಮಯಕ್ಕೆ ಯಾವುದನ್ನು ಮಾಡಬೇಕು ಅದರ ಕಡೆ ನೀವು ಗಮನ ಹರಿಸ್ತಕ್ಕಂಥದ್ದು ಬಹಳಷ್ಟು ಒಳ್ಳೆಯದು. ಇನ್ನು ಇವತ್ತು ಪತಿ ಪತ್ನಿಯರ ದಾಂಪತ್ಯ ಜೀವನ ತುಂಬ ಚೆನ್ನಾಗಿರುತ್ತೆ. ಹಿಂದಿನ ಕೆಲವೊಂದು ನೆನಪುಗಳು ಇವತ್ತು ಬರತಕ್ಕಂತಹ ಸಾಧ್ಯತೆಗಳು ಮಕರ ರಾಶಿಯವರಿಗೆ ಕಂಡು ಬರ್ತಾ ಇರುವಂಥದ್ದು. ಮಕರ ರಾಶಿಯವರು ಇವತ್ತಿನ ದೃಷ್ಟಿ ಸಂಖ್ಯೆ 1. ಇನ್ನು ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರು ಇವತ್ತು ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಉತ್ತಮವಾಗಿರತಕ್ಕಂಥ ದಿನ ಆಗಿದ್ರೂ ಕೂಡ ಆರೋಗ್ಯದ ಬಗ್ಗೆ ಗಮನ ಹರಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ಒತ್ತಡದಲ್ಲಿರತಕ್ಕಂಥದ್ದು ಕಷ್ಟಕರವೂ ಕೂಡ ಆಗಿರತಕ್ಕಂಥದ್ದು ಆರೋಗ್ಯದ ಬಗ್ಗೆ ಗಮನ ಹರಿಸ್ತಕ್ಕಂಥದ್ದು ಒಳ್ಳೆಯದು. ಇನ್ನು ನಿಮ್ಮ ತಂದೆ ಇರ್ಬೋದು ಅಥವಾ ತಾಯಿ ಇರ್ಬೋದು ಅಥವಾ ಅತ್ತೆ ಇರ್ಬೋದು ಮಾವ ಇರ್ಬೋದು ಯಾವುದೇ ಒಂದು ವಿಚಾರಕ್ಕೆ ಸಲಹೆಯನ್ನು ಕೊಡ್ತಾರೆ, ಆ ಸಲಹೆಯನ್ನ ಕೆಲಸದ ಸ್ಥಳದಲ್ಲಿ ನೀವು ಅದನ್ನ ಬಳಕೆ ಮಾಡಿದ್ದೇ ಆದ್ರೆ ಹಣದ ಪ್ರಯೋಜನ, ಆರೋಗ್ಯದ ಪ್ರಯೋಜನ, ಜೀವನದ ಪ್ರಯೋಜನಗಳನ್ನು ನೀವು ಪಡೆಯುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಕುಂಭರಾಶಿಯವರು. ಇನ್ನು ಈ ಅವಧಿಯಲ್ಲಿ ಹೊಸ ಯೋಜನೆಗಳು ಕೂಡ ಆಲೋಚನೆಗಳು ನಿಮ್ಮ ಮನಸ್ಸಿನಲ್ಲಿ ಬಂದು ಹೋಗ್ತಾ ಇರತಕ್ಕಂಥದ್ದು, ಬೇರೆ ಬೇರೆ ಕೆಲಸನೋ ಬೇರೆ ಬೇರೆ ಆಯಾಮಗಳಿಂದ ನೀವು ಯೋಚನೆ ಮಾಡತಕ್ಕಂಥ ಸಾಧ್ಯತೆಗಳಿದೆ. ಇನ್ನು ಕೆಲವೊಂದು ಜನರಿಗೆ ನೀವು ವಿಶ್ವಾಸಕ್ಕೆ ತೆಗೆದುಕೊಂಡು ನಿಮ್ಮ ಕೆಲಸವನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ಪ್ರೇಮಿಗಳಿಗೆ ಬಹಳ ಅತ್ಯುತ್ತಮವಾಗಿರತಕ್ಕಂಥ ದಿನ. ದಾಂಪತ್ಯ ಜೀವನಕ್ಕೂ ಕೂಡ ತುಂಬಾ ಪತಿ ಪತ್ನಿಯರ ಮಧ್ಯದಲ್ಲಿ ಹೊಂದಾಣಿಕೆಯನ್ನು ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ಈ ವ್ಯಾಪಾರಿಗಳು ಮಧ್ಯವರ್ತಿಗಳ ವಿಚಾರದಲ್ಲಿ ಒಂದಿಷ್ಟು ಎಚ್ಚರಿಕೆಯಿಂದ ಇರಬೇಕು. ಬಾಕಿ ಇರತಕ್ಕಂತಹ ಕೆಲಸಗಳು ಕೂಡ ಇವತ್ತು ಪೂರ್ಣಗೊಳಿಸಲಿಕ್ಕೆ ಕೆಲಸ ಮಾಡತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಕುಂಭರಾಶಿಯವರಿಗೆ. ಕುಂಭರಾಶಿಯವರು ಇವತ್ತಿನ ದೃಷ್ಟಿ ಸಂಖ್ಯೆ 7. ಇನ್ನು ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಯವರ ಇವತ್ತಿನ ಒಂದು ಫಲವನ್ನು ನೋಡೋದಾದ್ರೆ ಇಂದು ನೋಡಿ ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ನೋಟಗಳು ಇವತ್ತು ಸುಧಾರಿಸ್ತವೆ. ಕೆಲಸ ಮಾಡಲಿಕ್ಕೆ ಸಾಕಷ್ಟು ಸಮಯವನ್ನು ಇವತ್ತು ಸಿಗ್ತಾ ಇರತಕ್ಕಂಥದ್ದು, ಕೆಲಸದಲ್ಲಿ ಬಹಳ ಖುಷಿಯಾಗಿ ಕೆಲಸ ಮಾಡುವಂಥದ್ದು, ಕೆಲಸದಲ್ಲೂ ಕೂಡ ನಿಮಗೆ ಬಹಳಷ್ಟು ಅನುಕೂಲಕರವಾಗಿರತಕ್ಕಂಥ ಬೆಳವಣಿಗೆಗಳು ಇವತ್ತು ಸಿಗುತ್ತೆ. ಇನ್ನು ನ್ಯಾಯಾಲಯದ ಪ್ರಕರಣ ಏನಾದರೂ ತಮಗೆ ಇದ್ದರೆ ಅದರಲ್ಲಿ ಒಂದಿಷ್ಟು ಜಯವನ್ನು ಗಳಿಸ್ತಕ್ಕಂಥ ಸಾಧ್ಯತೆಗಳು ಕಂಡು ಬರುತ್ತೆ, ಹಣವನ್ನು ಗಳಿಸುವಂಥ ಸಾಧ್ಯತೆಗಳು ಕಂಡು ಬರುತ್ತೆ. ಇನ್ನು ಕೆಲವೊಂದು ಜನ ನಿವಾಸವನ್ನು ಬದಲಾವಣೆ ಮಾಡತಕ್ಕಂಥ ಸಾಧ್ಯತೆಗಳು, ಮನೆಯನ್ನು ಚೇಂಜ್ ಮಾಡುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇನ್ನು ಪ್ರೇಮಿಗಳಿಗೆ ಒಂದಿಷ್ಟು ಏನಾಗುತ್ತೆ, ದ್ವಿಸ್ವಭಾವಗಳು ಎಸ್ ನೋ ಸಿಚುವೇಶನ್ ಇರುತ್ತೆ. ನಿರ್ಧಾರಗಳನ್ನು ನಿರ್ದಿಷ್ಟವಾಗಿ ತೆಗೆದುಕೊಳ್ಳೋಕ್ಕಾಗಲ್ಲ ಮೀನರಾಶಿಯವರಿಗೆ. ದಿಟ್ಟ ಕ್ರಮಗಳನ್ನು ನಿರ್ಧಾರಗಳನ್ನು ಅನುಸರಿಸಿದಾಗ ಖಂಡಿತವಾಗಿ ಒಳ್ಳೆ ಫಲ ಖಂಡಿತ ಸಿಗ್ತಾ ಇರತಕ್ಕಂಥದ್ದು. ಇನ್ನು ಯಾವುದೋ ಒಂದು ಹಳೆಯ ನೆನಪುಗಳು, ಗತಕಾಲದ ಒಂದಿಷ್ಟು ನೆನಪುಗಳನ್ನು ಮಾಡಿಕೊಂಡು ಮನಸ್ಸಿಗೆ ಒಂದಿಷ್ಟು ಸಮಾಧಾನ, ಒಂದಿಷ್ಟು ಹಳೆ ಈ ರೀತಿ ಮಾಡಿಕೊಳ್ಳುವಂಥ ಸನ್ನಿವೇಶಗಳು ಕಂಡು ಬರ್ತಾ ಇರತಕ್ಕಂಥದ್ದು ಮೀನರಾಶಿಯವರಿಗೆ. ಮೀನರಾಶಿಯವರು ಇವತ್ತಿನ ದೃಷ್ಟಿ ಸಂಖ್ಯೆ 5. ನೋಡೋದ್ರಲ್ಲ ವೀಕ್ಷಕರೇ, ದ್ವಾದಶ ರಾಶಿಯವರ ಇಂದಿನ ಫಲ ಯಾವ ಪ್ರಕಾರದಲ್ಲಿತ್ತು ಅನ್ನುವಂಥ ಮಾಹಿತಿಯನ್ನು ತಿಳ್ಕೊಂಡ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸರ್ವೇ ಜನ ಸುಖಿನೋ ಭವಂತು.